ಆ ಸಂಜೆ ಹೆಜ್ಜೆಗಳು ಸದಾ ಮನಸ್ಸಿನ ಜೊತೆಗೆ. ರಚನೆ ಹೇವಿಕಾ. ಮೊದಲು ಬಣ್ಣ ಬಣ್ಣವಾಗಿದ್ದ ನಿನ್ನ ಮಾತುಗಳು ಹೀಗೀಗ ತಿಳಿಬಿಳಿ ಎನಿಸುತ್ತಿವೆ ಏಕೆ? ಮೊದಲು ಆಕರ್ಷಿಸಿ ಸ್ಪರ್ಶ ನೀಡುತ್ತಿದ್ದ ನಿನ್ನ ಅಕ್ಷಿ ಈಗೀಗ ಸುಳ್ಳಿಗೆ ಸಾಕ್ಷಿ ಎನಿಸುತ್ತಿವೆ ಏಕೆ? ಮೊದಲು ಸಾಗರದ ಅಲೆಯಂತೆ ಆಲಂಗಿಸುತ್ತಿದ್ದ ನಿನ್ನ ಕರಗಳು ಈಗೀಗ ವಿಳಾಸ ತಪ್ಪಿವೆ ಎನಿಸುತ್ತಿವೆ ಏಕೆ? ಮೊದಲು ಅಲಂಕಾರಕ್ಕೆ ದವನವಾಗಿದ್ದ ನಿನ್ನ ಚಿತ್ತ ಈಗೀಗ ಚಿತ್ರ ಕೆಡಿಸುವಂತೆ ಎನಿಸುತ್ತಿದೆ ಏಕೆ? ಮೊದಲು ನಿನ್ನ ಮೌನವೇ ಉತ್ತರವೆಂದ ಕಿವಿಗಳು ಈಗೀಗ ಪ್ರಶ್ನೆಗಳನ್ನೇ ಎದುರಿಸುತ್ತಿವೆ ಏಕೆ? ಮೊದಲು ನುಡಿಯದೆ ಅರ್ಥವಾಗುತ್ತಿದ್ದ ಹೆಜ್ಜೆಗಳು ಹೀಗೀಗ ನಡೆಯ ದಿಕ್ಕು ಬದಲಿಸುತ್ತಿವೆ ಏಕೆ? ಯಾಕೆಂದರೆ ಹೂವುಳ ಜೀನಂತಿದ್ದ ನೀನು ಮುಳ್ಳು ತುಂಬಿ ಹುಟ್ಟಿಯನ್ನು ಬಿಡದೇ ಇರುವ ಹುಳುವಾಗಿರುವೆ. ಧನ್ಯವಾದಗಳು.